ಅನ್ನ ನಿನ್ನ ಸಹೋದ ಮುಂದೆ ನೀನು ಮಾರು ಸಪ್ತ ಏನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಏನಾಯಿತು ನಿನ್ನ ಶಪಥ? ಏನಿ ಕುಹಕ ಕಂಚದ ಕರ್ಕಶ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನು ಪ್ರಜ್ವಲಗೊಳಿಸುತ್ತಿರಲು ಪ್ರೇರೇಪಿಸುತ್ತಿರುವ ಪ್ರಚಂಡ ಮಾರ್ಗದ ಪ್ರಣಯ ತಾಂಡವ. ದುರ್ಯೋಧನ ದುರ್ಯೋಧನ ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರು ಆದ ನನ್ನ 99 ಮಂದಿ ಸಹೋದರರನ್ನು, ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಅವರಿಗೆ ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನಡೆಸಿಕೊಂಡರೆ ನನ್ನ ಕೈ ಕಾಲುಗಳು ಗಡಗಡಗುತ್ತಿರುವುದು, ನನ್ನ ಗುಂಡಿಗೆಯು ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕೊದೆಯುತ್ತಿರುವುದು. ದುರ್ಯೋಧನ ದುರ್ಯೋಧನ, ಅಂದು ನೀನು ನನ್ನ ಸಹೋದರನಿಗೆ ನೀಡುತ್ತಿದ್ದ ಒಂದು ಇಡೀ ಅನ್ನ, ಒಂದು ಹೊಳಲೆ ನೀರು, ಅದೆಲ್ಲವನ್ನೂ ನನ್ನ ಸಹೋದರರು ನನಗೆ ಕೊಟ್ಟು ಅವರೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿ ಹತರಾದರು. ಒಬ್ಬೊಬ್ಬರಾಗಿ ಹತರಾದರು. ದಾರುಣ ಘಟನೆಯನ್ನು ನಡೆಸಿಕೊಂಡರೆ ನನ್ನ ಗುಂಡಿಗೆಯೋ ಗಡಗಡ ನಡುಗುತ್ತಿರುವುದು. ದುರ್ಯೋಧನ ನನ್ನ ಈ ದೇಹವನ್ನು ಅಣುವಾಗಿ ತುಂಡರಿಸಿದರು. ನನ್ನಲ್ಲಿ ಸೇಡಿಗೆ ಸೇಡು, ಪ್ರತೀಕಾರಕ್ಕೆ ಪ್ರತೀಕಾರ, ಮೈಗೆ ಮೈ ಎಂಬಿ ಮಾತ್ಸರ್ಯಗಳ ಹೊರತಾಗಿ ಬೇರೆ ಯಾವ ಆಸೆ ಆಕಾಂಕ್ಷೆಗಳು ನನ್ನ ನಡೆಸಲು ಸಾಧ್ಯ? ಬೇರೆ ಯಾವ ಆಸೆ ಆಕಾಂಕ್ಷೆಗಳು ನನ್ನ ನಡೆಸಲು ಸಾಧ್ಯ? ದುರ್ಯೋಧನ ಅಂದು ನೀನು ಮಾಡುತ್ತಿದ್ದ ಮೋಸ ಅನ್ಯಾಯಗಳು ಎಂದಿಗೂ ನನ್ನದೆಯಲ್ಲಿ ಜ್ವಾಲಾಮುಖಿಯಂತೆ ಸಿಡಿದು ದಗದಗ ಎಂದು ಆರ್ಭಟಿಸುತ್ತಿರುವುದು. ದಗದಗ ಎಂದು ಜ್ವಾಲೆಯು ಹೋಗುತ್ತಿರುವುದು. ದಗದಗ ನೆದ್ದಿದೆ ದ್ವೇಷದ ಜ್ವಾಲೆ ಧರಿಸುತ್ತಿರುವುದು. ದಗದಗ ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಗಳು. ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಗಳು. ದಗದಗ ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗ ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ಸೋಲಿಸಿ ನಮ್ಮನ್ನು ಕುರುಪತಿ ತಾನು ಹಸ್ತಿನಾವತಿಯ ಸೆರೆಯೊಳಗಿಟ್ಟನು. ಸೋಲಿಸಿ ನಮ್ಮನ್ನು ಕುರುಪತಿ ತಾನು ಹಸ್ತಿನಾವತಿಯ ಸೆರೆಯೊಳಗಿದ್ದ ಅಣ್ಣ ತಮ್ಮಂದಿರ ನೋರ್ವರು ನಾವು.
ಸೆರೆ ಮನೆಯೊಳು ಸಾವು ದಗದಗ ದಗದಗ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳ. ನೂರ್ವರಲೊಬ್ಬ ಉಳಿದಿಹನೀಗ ತೀರಿಸಲೆಂದು ಸಾಲವ ಬೇಗ. ನೂರ್ವರಲೊಬ್ಬ ಉಳಿದಿಹನೀಗ ತೀರಿಸಲೆಂದು ಸೇರಿದಾಗ ಹೆಬ್ಬರವಾಗಿ ಹೃದಯದಲ್ಲಿ ಸೇಡು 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 ದುರ್ಯೋಧನ ಸೇಡು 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 ಹೆಬ್ಬರವಾಗಿ ಹೃದಯದಲ್ಲಿ ಸೇಡು ವಶಾನಗೊಳಿಸುವೆ ಕೌರವ ನಾಡು. ದಗದಗ ದಗದಗ ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಗದಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕ ಕರಾಳೆ. ದಹಿಸುತ್ತಿರುವುದು ಲೋಕ ಕರಾಳೆ. ದುರ್ಯೋಧನ ದುರ್ಯೋಧನ ಇಂದಿಗೂ ನನ್ನೆದೆಯಲ್ಲಿ ತಗದೆನೆಂದು ದೋಷದ ಜ್ವಾಲೆಯು ಹತ್ತಿ ಉರಿಯುತ್ತಿರುವುದು. ದುರ್ಯೋಧನ ದುಷ್ಟ ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು. ನಾನು ಸಹ ನಿನ್ನಂತೆಯೇ ನನ್ನ 99 ಮಂದಿ ಸಹೋದರರನ್ನೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸಾಧಿಸಿ ಸಮಂತ ರಾಜರುಗಳಿಂದ ಓಲೈಸಿಕೊಂಡು ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ರಾಜ್ಯಭಾರವನ್ನು ಮಾಡಬಹುದಾಗಿತ್ತು. ಆದರೆ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು. ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ. ಆದರೂ ಚಿಂತೆ ಇಲ್ಲ. ನಿನ್ನೊಡನೆಯೇ ಇದ್ದು ನಿನ್ನನ್ನು ಅಡಿಗಡಿಗೂ ಅಡ್ಡದಾರಿಗಳಿತ್ತ ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಹರಿಸುವೆನು. ರಕ್ತದ ಕೋಡಿಯಲ್ಲೇ ಹರಿಸುವೆನು. ಸಹೋದರರೇ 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 ಹಳಬೇಡಿ ಹಳಬೇಡಿ ನನ್ನ ಸಹೋದರರೇ ಹಳಬೇಡಿ ಹಳಬೇಡಿ ನನ್ನ ಸಹೋದರರೇ ಹಳಬೇಡಿ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ. ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ, ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ ಶತ ಸೋದರ ಸಹಿತ ಹತ ಮಾಡುವೆನು. ಸಮಯವ
ಭಾಗ್ಯ ಸೋದರರೇ ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಕೆರಳಿಸಿ ಪಾಂಡವ ಕೌರವ ಯೋಧರ ಕೆರಳಿಸಿ ಪಾಂಡವ ಕೌರವ ಯೋಧರ ರಣಬಲಿ ಕೊಡುವೆನು ರಣದಿ ಹರಿಸುವೆನು ಅಳಬೇಡಿರೋ ನನ್ನ ಹತಭಾಗ್ಯ ಸೋದರರೇ ಉಳಿದಿರುವೆನು ನಾ ನಿಮಗಾಗಿ ನಿಮ್ಮ ಹಿತಕ್ಕಾಗಿ. ಸೋದರರೇ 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 ಹಳಬೇಡಿ ಹಳಬೇಡಿ ನನ್ನ ಸಹೋದರರೇ, ಹಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನಿಮಗೆ ನಿರಾಜನವನ್ನು ಮಾಡಿಸುವೆನು. ದುರ್ಯೋಧನ ದುರ್ಯೋಧನ ಹೆತ್ತ ತಾಯಿಯ ಕಣ್ಣೀರಿನಿಂದ ತಾಯ್ದು ಗುರು ಹಿರಿಯರ ಕಳಂಕಿದ ರಕ್ತದಿಂದ ಹಂಚಿದನಾಗೆ ನಿನಗಾಗಿ ಕಣ್ಣೀರಿಡಲು ಒಬ್ಬರು ಇಲ್ಲದಂತೆ ಮಾಡಿ ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ. ನಿನಗೆ ನರಕದ ಮಾರ್ಗವನ್ನೇ ತೋರಿಸುವೆ. ಯಾರಿಗೆ ಮಾವ ನರಕದ ಮಾರ್ಗ? ನಿನಗೆ. ಅದ್ಯಾಕಯ್ಯ ಹಸಿದ ಹುಲಿಯಂತೆ ಹಬ್ಬರಿಸುವೆ? ನಿನ್ನ ಪರಮ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಾನು ಮಾಡಿದ ಕಾರ್ಯಯುಕ್ತವೇ ಮಾವ? ಚಿಂತೆ ಏಕೆ ಕೌರವೇಶ್ವರ? ಜಯದ್ರುತ ಕೃತವರ್ಮಾದಿಗಳು ಸೈನ್ಯ ಸಮೇತ ಆಗಮಿಸಿರುವುದರಿಂದ ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಶೂರನು. 12 ತೋಳ್ ಬಳಗಲಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ ಸ್ವಯುತ ಕಲಹ ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನವನ ಮಾತುಗಳನ್ನು ತಿರಸ್ಕರಿಸಿದನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ಪರಿಗ್ರಹವೆಲ್ಲ ಬಿಡಿಸುವುದನ ಅಣ್ಣ. ಆದರಿಸುವವರ ಮುದವ ಧಿಕ್ಕರಿಸಿ, ಆದರಿಸುವವರ ಮುದವ ಧಿಕ್ಕರಿಸಿ. ಅವರಂಗ ಸಹೋದರ ಆದರಿಸುವವರ ಮುದವ ಧಿಕ್ಕರಿಸಿ
ಕೃಷ್ಣನು ಹಸ್ತಿನಾಥಿಗೆ ಬಂದಿರುವನು. ನಾಳೆ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನಿಸುವರಂತೆ. ಏನು? ಶ್ರೀಕೃಷ್ಣ ಪರಮಾತ್ಮನು ಹಸ್ತಿನಾವತಿಯಲ್ಲಿ? ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಅಗ್ರಜಾನ್ವಿತಕ್ಕೆ ಎದು ನಂದನನು, ಅಗ್ರಜಾನ್ವಿತಕ್ಕೆ ಎದು ನಂದನನು, ದರಿದ್ರಾನ್ವಿತ ಗೆಳೆಯ ವಿದುರನ ಸಂಧಿಸೆ, ಜನಕುಟೀರಕ್ಕೆ ಪಾಗಿಪ್ಪನೈ, ಜನಕುಟೀರಕ್ಕೆ ಪಾಗಿಪ್ಪನೈ, ಸೈಸಲ ಸದಳವು ಎನಗೆ ಅಗ್ರಜ. ಅಣ್ಣ, ಆ ಕೃಷ್ಣನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವಂತೆ ಕಾಣುತ್ತಿಲ್ಲ. ಆಗಲೇ ನಮ್ಮ ರಾಜಪಾಸಾದವನ್ನು ದಾಟಿ ದರಿದ್ರ ವಿದುರನ ಮುರುಕು ಚೋಪಡಿಗೆ ಹೋಗಿದನಂತೆ. ನೋಡಿದ್ದೀಯಾ ಎಷ್ಟೊಂದು ಅವಹೇಳನ. ಅವಹೇಳನೆಯಲ್ಲ ಪ್ರಿಯ ಸಹೋದರ, ಯದುಪತಿಯು ಭಕ್ತ ಪರಾಧೀನನು. ಅವನಿಗೆ ವಿದುರನಂತಹ ಭಕ್ತರು ಮತ್ತಾರಿರುವರು. ಈ ದಿನ ಅವನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಭವನಕ್ಕೆ ಬಂದೇ ಬರುವನು. ಚಿಂತಿಸದಿರು, ನಡೆ ಸಹೋದರ. ಪಾಂಡವರ ಮದವನ್ನು ಈ ಕ್ಷಣ, ಪಾಂಡವರ ಮದವ ಮುರಿದೆ ಈ ಕ್ಷಣ, ಪುಂಡರನ್ನು ಬೇಗಿಸಿ ಜಯಗಳಿಸಿ ಮೆರವನ, ಪುಂಡರನ್ನು ಬೇಗಿಸಿ ಜಯಗಳಿಸಿ ಮೆರವನ, ಉದರಿ ಬರುವ ಅದಮರ ತುಂಡು ತುಂಡು ಕೈಯುವ, ಉದರಿ ಬರುವ ಅದಮರನ್ನು ತುಂಡು ತುಂಡು ಕೈಯುವ, ರಾತ್ಮರಾದ ಪಾಂಡವರ ಮದವ ಮುರಿದೆ ಈ ಕ್ಷಣ, ಮದವ ಮುರಿದೆ ಈ ಕ್ಷಣ, ಮದವ ಮುರಿದೆ ಈ ಕ್ಷಣ. ಅಣ್ಣ, ಆ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ಇದು ನನಗಪ್ಪದು ಒಪ್ಪದು ಒಪ್ಪಲಾಗದು. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಅಗ್ರಜ, ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೂತಮ ಜಾಲದ ಮೂಲವನ್ನು ತಿಳಿದ ಕದಳವೇ, ಮುರಾರಿ ಕೃಷ್ಣನ ಕೂತಮ ಜಾಲದ ಮೂಲವನ್ನು ತಿಳಿದ ಕದಳವೇ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದೇ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದೇ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ನೆಲೆಯ ಗೊಲ್ಲನ ಮರ್ಮವು ಅರಿಯದೆ ಪರಗಿರುವುದೇ. ನೆಲೆಯ ಗೊಲ್ಲನ ಮರ್ಮವು ಅರಿಯದೆ ಪರಗಿರುವುದೇ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಎಚ್ಚರ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ. ಅಭಿಮಾನಶಾಲಿಯಾದ ನನ್ನ ಸಹೋದರನನ್ನು ಶಾಸನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ನೋಡಿದೆಯಾ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿಯನ್ನು? ಮದಗಜಗಳು ಎಷ್ಟೇ ಇದ್ದರೂ ಒಂದು ಸಿಂಹಕ್ಕೆ ಸರಿ ಹೋಲುವುದೇ? ಅದಾಗಿರಲಿ ಮಾವ, ಈಗ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ? ಗೌರವೇಶ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗಿದ್ದರೆ ಈ ಸಾರ್ವಭೌಮನ ಆತಿಥ್ಯವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ವಿದುರನ ಮನೆಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿಯೇ ಎಂಥ ಅವಮಾನ! ಮಾವ, ಕೃಷ್ಣನಲ್ಲಿ ನಿನಗಿಷ್ಟು ದ್ವೇಷವೇಕೆ? ಆತನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ
ಕ್ಷತ್ರಿಯನನ್ನು ನಿರ್ಮೂಲ ಮಾಡಲೆಂದೇ ಅವತರಿಸಿರುವನು. ಕೌರವೇಶ, ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತ ಸ್ನೇಹಿತರಯ್ಯ. ಕಾರಣವಿಲ್ಲದೆ ಅವರನ್ನು ವಧೆ ಮಾಡಿದನು. ಕಂಸನನ್ನು ವಧಿಸಿ ಹರಳು ಮರಳಾದ ಮುದುಕನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಆತನ ಸಹೋದರನನ್ನು ಸುರಪನ ಮತ್ತನನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ಒಲಿಸಿಕೊಂಡವನು. ಇಂಥವನಿಗೆ ಮನ್ನಣೆಯೇ ಕೌರವೇಶ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳುಹಿಸಿದೆ ಮಾವ? ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯ ಬೇಡುವುದು ಈ ದುರ್ಯೋಧನನಿಗೆ ಉಚಿತವಾದ ಕಾರ್ಯವೇ? ಕೌರವೇಶ, ಅದಕ್ಕೊಂದು ಮೂಲ ಉದ್ದೇಶವಿತ್ತು. ಏನದು ಮಾವ ಆ ನಿನ್ನ ಉದ್ದೇಶ? ಕಾಳ ಸರ್ಪದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಕೌರವೇಶ, ಕೃಷ್ಣನಿಗಿಂತಲೂ ಆತನ ವಿಜಯೋನ್ಮತ್ತವಾದ ಸೈನ್ಯದ ಅವಶ್ಯಕತೆಯೂ ನಿನಗೆ ಹೆಚ್ಚಾಗಿತ್ತು. ಕೃಷ್ಣನೇನಾದರೂ ಸೈನ್ಯ ಸಮೇತವಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಕೃಷ್ಣ, ನೀನು ನಮಗೆ ಬೇಡ, ನಿನ್ನ ಸೈನ್ಯವು ಮಾತ್ರ ಸಾಕು ಎಂದು ನಿಸ್ಸಂದೇಶವಾಗಿ ಹೇಳಬಹುದಾಯಿತು. ಆದರೆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು. ಕೃಷ್ಣನಲ್ಲಿ ನಿನಗಿಷ್ಟು ದ್ವೇಷವೇಕೆ ಮಾವ? ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದಾಗಿ ಪಾಪ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ. ಕೃಷ್ಣ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಏಕೆ? ಅವರೆಲ್ಲರೂ ಅವನ ಆಜ್ಞಾಧಾರಕರು. ಇರಬಹುದು. ಪಾಂಡವರನ್ನು ನೀನೇನಾದರೂ ಸಂಧಾನಕ್ಕೆ ಒಪ್ಪಿಸಿ ಅವರಿಗೆ ಆಶ್ರಯವನ್ನು ನೀಡಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ ಆಗವೆ. ಹೌದಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಮತ್ತೆ ರಾಜ್ಯವನ್ನು ಹೊಂದುವುದೆಂದರೇನು? ಕುರುಕ್ಷೇತ್ರದ ಭೀಮರ ಯೋಧರ ಕೈಯಲ್ಲಿರುವ ಹಸ್ತಿನಾವತಿಯನ್ನು ಭಿಕ್ಷುಕರ ಯಾಚನೆಯಲ್ಲಿರುವುದು ಉಚಿತವಲ್ಲ. ಪಾಂಡವರಿಗೆ ರಾಜ್ಯದ ಮೇಲಿನ ಆಸೆ ಇದ್ದರೆ ಕುರುಕ್ಷೇತ್ರದಲ್ಲಿ ಸೆಳೆಸಿ ರಾಜ್ಯವನ್ನು ವಶಪಡಿಸಿಕೊಳ್ಳರು. ಅದನ್ನು ಬಿಟ್ಟು ಪದೇ ಪದೇ ಏಕೆ ದೈನ್ಯವೃತ್ತಿ, ದೇಹಿ ದೇಹಿ ಎಂದು. ಸರಿಯಾಗಿ ಹೇಳಿದ ಸೌಬಲ ರಾಜ. ನಿನ್ನ ಸಲಹೆ ಹೊರತಾಗಿ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟೇ ಅಲ್ಲ ದುರ್ಯೋಧನ, ಭಾರಿಗೂ ಸಂಧಿಯ ನೆಪ ಮಾಡಿಕೊಂಡು ಪದೇ ಪದೇ ಬರುತ್ತಿರುವ ಆ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಬೇಕು. ಆಗಲೇಬೇಕು. ಕೌರವೇಶ, ಈ ವಿಷಯದಲ್ಲಿ ನನ್ನದೊಂದು ಸಲಹೆ ಇದೆ. ಏನದು ಮಾವ ಆ ನಿನ್ನ ಸಲಹೆ? ಸರಿಯಾದ ಸಮಯ ನೋಡಿ ಆಲೋಚಿಸಿ ತಿಳಿಸುವೆನು. ಮಾವ, ಕೌರವೇಶ, ಸಿಗಿವೆಂಚಣದಲ್ಲಿ ಪಾಂಡವರು ಎಲ್ಲಿ ಹೋದರೇನು ಅವರ ಉಳಿದನು. ಸಿಗಿವೆಂಚಣದಲ್ಲಿ ಪಾಂಡವರು ಚಕ್ರವರ್ತಿಯಾದ ನನ್ನ ಕೆಣಕಿದ ಮದನ್ಮತ್ತ ದುರುಳ ದುಷ್ಟ ದೊಡ್ಡ ಸಿಗಿವೆಂಚಣದಲ್ಲಿ ಪಾಂಡವರು. ಆ ಭೀಮನೊಡಲ ಬಗೆದು ಸಿಗಿಯುತ್ತ ಅವನ ಎದೆಯ ಬಗೆದು ರಕ್ತ ಕೊಡಿ ಪಾಂಡವರ ಎದೆಯನ್ನು ಪುಡಿ ಪುಡಿ ಮಾಡೆ. ಪಾಂಡವರು ಚಕ್ರವರ್ತಿಯಾದ ನನ್ನ ಕೆಣಕಿದ ಮದನ್ಮತ್ತ ದುರುಳ ದುಷ್ಟ ದುರ್ ಸಿಗಿವೆಂಚಣದಲ್ಲಿ ಪಾಂಡವರು
ಉದ್ದೇಶ? ನಿನ್ನ ಸಲಹೆ ಹೊರತಾಗಿ ನಾನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ನಡೆ ನಡೆ ದುರ್ಯೋಧನ, ನಡೆ ನಡೆ. ನಡೆ ದುರ್ಯೋಧನ, ನಡೆ. ಕುರುಕುಲದ ರಣಕಲೆ ನೀನಾಗವೇ ನರಬಲಿ. ಸಲಹೆ ಸಲಹೆ, ಈ ಶಕುನಿಯ ಸಲಹೆ. ಶಕುನಿಯ ಸಲಹೆಯನ್ನೇ ಕೇಳುತ್ತೀರಾ? ನನ್ನ ಸಲಹೆಯನ್ನೇ ನಿನಗೆ ನೀಡುತ್ತಿರುವನು. ದುರ್ಯೋಧನ, ದುರ್ಯೋಧನ ಎಂದು ನಾನು ನಿನ್ನಪ್ಪನ ಮನೆಗೆ ಕಾಲಿಟ್ಟನ, ಅಂದೇ ನಿಮ್ಮಪ್ಪನ ಮನೆ ನಾಯಿಟ್ಟು ನಾಯಿತು, ಮಾರಿ ಹೊಕ್ಕ ಬೇಡಾಯಿತು. ಸಲಹೆ ಸಲಹೆ, ನನ್ನ ಸಲಹೆಯನ್ನೇ ನೀಡುತ್ತಿರೋ ನಿನ್ನ ಕುರುವಂಶವನ್ನು ನಿರ್ಮಾಣಗೊಳಿಸುವೆನು. ದುರ್ಯೋಧನ, ದುರ್ಯೋಧನ ಎಂದಿಗೆ ನಿನ್ನ ಸತಿಯಾದ ಭಾನುಮತಿಯೋ ಮಂಡೆಯದಿರಿ ಮುಂಡೆಯಾಗುವಳ. ಅಂದಿಗೆ ಈ ದುರ್ಯೋಧನಿಗೆ, ಏ ದುರ್ಯೋಧನ, ಅಂದಿಗೆ ಈ ಶಕುನಿಗೆ ಆನಂದ ಪರಮಾನಂದ, ಆನಂದ ಪರಮಾನಂದ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ. ಆನಂದ ಆನಂದ, ಈ ಶಕುನಿಗೆ ಪರಮಾನಂದ. ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಆನಂದ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಕುರುಕ್ಷೇತ್ರದ ಸಂಗ್ರಾಮ, ಕುರುಕುಲ ವಂಶವೇ ನಿರ್ನಾಮ. ಆ ಪಾಂಡವರಿಗೆ ಜಯವೋ, ಹೇ ಕೌರವರಿಗೆ ಅಪಜಯವೋ. ಆ ಪಾಂಡವರಿಗೆ ಜಯವೋ, ಹೇ ಕೌರವರಿಗೆ ಅಪಜಯವೋ. ಆನಂದ ಆನಂದ, ಹೇ ಶಕುನಿಗೆ ಮಹದಾನಂದ. ಆನಂದ ಆನಂದ, ಹೇ ಶಕುನಿಗೆ ಪರಮಾನಂದ. ಹೇ ಕುರುಕ್ಷೇತ್ರದಿಂದ ಕೌರವ ಕುರಿಗಳ ಬಗ್ಗಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ಕೌರವ ಕುರಿಗಳ ಬಗ್ಗಿಸುವೆ, ರಣದಲ್ಲಿ ಅವುಗಳ ಬಲಿ ಕೊಡುವೆ. ಅರ್ಪಣ ನೀಡುವೆ ಅವುಗಳಿಗೆ, ತರ್ಪಣ ನೀಡುವೆ ಅವುಗಳಿಗೆ. ಸತ್ಕಾರವನ್ನೇ ನಾ ಮಾಡುವೆನು, ಸತ್ಕಾರವನ್ನೇ ನಾ ನೀಡುವೆನು, ಸತ್ಕಾರವನ್ನೇ ನಾ ನೀಡುವೆನು. ಆನಂದ ಆನಂದ, ಹೇ ಶಕುನಿಗೆ ಮಹದಾನಂದ. ಆನಂದ ಆನಂದ, ಹೇ ಶಕುನಿಗೆ ಮಹದಾನಂದ. ಹೇ ಕುರುಕ್ಷೇತ್ರದಿಂದ ಆನಂದ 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 ಪರಮಾನಂದ. ದುರ್ಯೋಧನ, ದುರ್ಯೋಧನ ಎಂದಿಗೆ ನಿನ್ನ ಸತಿ ಮುಂಡಾಗೋಳು, ಅಂದೇ ಈ ಶಕುನಿಗೆ ಆನಂದ. ಶಕುನಿ ಶಕುನಿ ಎಂದರೇನೆಂದು ಬಲ್ಲೆಯೇನು? ಮೋಡ, ಏ ಮರಳೆ, ಶಕುನಿ ಎಂಬ ಮೂರಕ್ಷರದ ಅರ್ಥವನ್ನು ಬಲ್ಲೆಯೇನು? ಇಲ್ಲ ಇಲ್ಲ, ನಿನಗರ್ಥವಾಗುವುದು ಇಲ್ಲ, ನಿನಗರ್ಥವಾಗಲಾರದು. ಶಾ ಶಾ ಎಂದರೆ ಈ ಶಕುನಿಯಿಂದಲೇ. ಕು ಕು ಎಂದರೆ ಕುರುವಂಶದ. ಮೀ ಎಂದರೆ ನಿರ್ನಾಮ ನಿರ್ನಾಮ. ಶಕುನಿ ಎಂದರೆ ಈ ಶಕುನಿಯಿಂದಲೇ ಕುರುವಂಶದ ನಿರ್ನಾಮ, ಕುರುವಂಶದ ನಿರ್ನಾಮ. ದುರ್ಯೋಧನ, ದುರ್ಯೋಧನ ಹೋರ್ಗರೆವ ಬಿರುಗಾಳಿಗೆ ಸೇಡಿದ ಕಾರ್ವಾಳವನ್ನೆಪ್ಪಿಸಿ
ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಗಳಿಗೆ ಈ ಧರೆಯನ್ನು ಬೆರೆಯುವಂತೆ ಮಾಡಿ ನಿನ್ನೆ ಕುರು ಸಾಮ್ರಾಜ್ಯವು ಈ ಶಕುನಿಯ ವಿಷದ ಕೃತ್ರಿಮದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ ಕೊಚ್ಚಿ ಹೋಗಲಿ ಕೊಚ್ಚಿ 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 ಹೋಗಲಿ. ಅಧಿಕಾರ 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 ಇನ್ನೆಷ್ಟು ದಿನ ನಿನ್ನ ಅಧಿಕಾರ ಇನ್ನೆಷ್ಟು ದಿನ ಅಧಿಕಾರ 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 ಮತದಿಂದ ಒಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಅಧಿಕಾರ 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 ಮತದಿಂದ ಒಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ದ್ರೋಹಿ ನಾನು ನೋಡುವೆ ನಿಜ ನಾನು ನೋಡುವೆ ಪಾಪಿ ನಾನು ನೋಡುವೆ. ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ಅತಿ ಆಸೆ ತುಂಬಿ ಹೋದೋ ನಿನ್ನ ಮನದಲ್ಲಿ ನಿನ್ನ ಕೊಲೆ ಮಾಡೋ ಆಸೆ ಇದೆ ನನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ದರೆಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಮಾಡೋದಿದೆ ನನ್ನ ಮನದಲ್ಲಿ. ಅದು ನಿನ್ನದು ತಪ್ಪ ಇದು ನನ್ನದು ತಪ್ಪ ಅದು ನಿನ್ನದು ತಪ್ಪ ಇದು ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ. ಅಧಿಕಾರ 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 ಮತದಿಂದ ಒಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು ಪಾಪಿ ನಾನು ನೋಡುವೆ ನಿಜ ನಾನು ನೋಡು ದ್ರೋಹಿ ನಾನು ನೋಡುವೆ. ವೀರಧನುಷ ಹಿಡಿದು ನಿಂತ ವೀರಪಾತನು ವೀರಧನುಷ ಹಿಡಿದು ನಿಂತ ವೀರಪಾತನು ಅನ್ಯಾಯದಿ ಪ್ರಾಣ ಬಿಡುವ ಶೂರ ಕಣ್ಣನು. ಅಯ್ಯೋ ಪಾಪ ಕರ್ಣ. ವೀರಧನುಷ ಹಿಡಿದು ನಿಂತ ವೀರಪಾತನು ಅನ್ಯಾಯದಿ ಪ್ರಾಣ ಬಿಡುವ ಶೂರ ಕಣ್ಣನು. ಗದೆಯತ್ತೆ ನಿಲ್ಲವನ ಭೀಮಸೇನನು. ಗದೆಯತ್ತೆ ನಿಲ್ಲವನು ಭೀಮಸೇನನು. ಅವನ ಗದೆಯಿಂದ ರುಂಡ ಮುಂಡ ತುಂಡುಗೈಯುವೆ ಅವನ ಗದೆಯಿಂದ ರುಂಡ ಮುಂಡ ತುಂಡುಗೈಯುವೆ. ಇದು ನಿನ್ನದು ತಪ್ಪ ಅದು ನನ್ನದು ತಪ್ಪ ಅದು ನಿನ್ನದು ತಪ್ಪ ಇದು ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ. ದುರ್ಯೋಧನ ದುರ್ಯೋಧನ. ಅಧಿಕಾರ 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 ಮದದಿಂದ ಒಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನಿಜ ನಾನು ನೋಡುವೆ. ಜಯ ವಿಠಲ ನಿನ್ನ ನಾಮವೋ ಶಾಂತಿಧಾಮವೋ ಸೌಖ್ಯಧಾರಮ. ಜಯ ಜಯ ವಿಠಲ
ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೇತ ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೇತ ಕರಣ ಸೋಬಾರಯ್ಯ ದರೋಚನ ತಾರಯ್ಯ ಕರಣ ಸೋಬಾರಯ್ಯ ದರೋಚನ ತಾರಯ್ಯ ನೀ ನನ್ನ ಬಾಜರಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರವ ಜಯ ಜಯ ವಿಠಲ ಕನಸ ಮನಚಿನ ಜೀವ ಮುನಿ ಅಂತರಾತ್ಮದ ಭಾವ ಮುನಿರೇ ಕನಸ ಮನಚಿನ ಜೀವ ಮುನಿರೇ ಅಂತರಾತ್ಮದ ಭಾವ ಮುನಿರೇ ಅಂತವೋ ನೀನಯ್ಯ ಎಲ್ಲವೂ ತಾರಯ್ಯ ಅಂತವೋ ನೀನಯ್ಯ ಎಲ್ಲವೂ ತಾರಯ್ಯ ಸುಖ ನನ್ನ ಬಾಜನಯ್ಯ ಪಾಂಡುರಂಗ ಪಾಂಡುರಂಗಯ್ಯ ಜಯ ತೋ ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾಮ ಜಯ ವಿಠಲ ಪರಮಾತ್ಮ ನಾನು ಮಾಡಿದ ಕರ್ಮ ಫಲವು ಇಂದಿಗೆ ವಿಶೇಷವಾಗಿ ತೀರಿ ಆ ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಅಭಯ ಹಸ್ತವನ್ನು ನನ್ನ ತಲೆ ಮೇಲೆ ಯಾವಾಗ ನೀಡುವೆಯೋ ಯಾವಾತನ ಸಕಲ ಜೀವಿಗಳಿಗೆ ಆಧಾರನು ಯಾವಾತನ ಮಂಗಳ ಸ್ವರೂಪವನ್ನು ನೋಡಲು ಯೋಗಿಗಳು ಹಗಲಿರಲು ಜಪವನ್ನು ಆಚರಿಸ್ತಾ ಇರುವರು ಅಂತ ಮಹಿಮಾ ಮೂರ್ತಿಯಾದ ಶ್ರೀಕೃಷ್ಣ ಪರಮಾತ್ಮನು ಆ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಬಳಿಗೆ ಬರುತ್ತಿರುವಾಗ ಈ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ಪರಮಾತ್ಮ ನಿನ್ನ ದರ್ಶನ ಭಾಗ್ಯವು ಲಭಿಸುವ ತನಕ ಈ ಶೀರದಿಂದನೇ ನನ್ನ ಜೀವನವೇ ಧರಿಸುವನು ಪರಮಾತ್ಮ ನಿನಗೆ ಅರ್ಪಿತವಾಗಲಿ ಶ್ರೀಕೃಷ್ಣ ಪ್ರಣಾಮಸ್ತು ಮರ ಕೇಳಿ ನೀವಾರಿಯ ಮುರಾರಿ ಭಕ್ತನ ಮರೆಲಾಲಿದೆ ಚೌರೇ ಮರ ಕೇಳಿ ನೀವಾರಿಯ रुक्मणी लोला वार जमाला रुक्मणी लोला वार जमाला वर गुणाशीला वसुदेव बाला वर गुणाशीला वसुदेव बाला पाणी झाला गोदे
ಭಕ್ತ ಶಿರೋಮಣಿ ವಿದ್ರ ಕುಶಲವೇ? ಪರಮಾತ್ಮ ವಾಸುದೇವ ಧನ್ಯನಾದನು ದೇವ, ಧನ್ಯನಾದನು. ಪರಮಾತ್ಮ ವಾಸುದೇವ ಪ್ರಥಮ ವಂದನವಯ್ಯ ಪರಮ ಪುರುಷ, ದಶ ವಂದನವಯ್ಯ ದಶರಥ ರಾಮನ ಪಲ್ವ, ಶತ ವಂದನವಯ್ಯ ಶತಪತ್ರದೊಳ ನೇತ್ರ ಕೃಷ್ಣ, ಸಹಸ್ರ ವಂದನವಯ್ಯ ಸರಸಿದಾಕ್ಷ, ಲಕ್ಷ ವಂದನವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನವಯ್ಯ ಕೋಗಿದರ ಹರಸ, ಕೋಟಿ ನಂದನವಯ್ಯ ಮುಕುಂದ ವರದ, ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಅರಗಿದೆಯ ಅಂಧಕಾರ ಮನದೆ, ಅರಗಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ. ಬಾಲಕಡಲೋ ನೀನೆಯಿಂದಾಡೆದ ಯೋಲಲೋ ಜನನೇ ವಂದೆಯ, ಬಾಲಕಡಲೋ ನೀನೆಯಿಂದಾಡೆದ ಯೋಲಲೋ ಜನನೇ ವಂದೆಯ, ಪಡೋಸಿಲೆಯ ದಾನೆ ಜಡನ ಕದ ತುವರಿಯೇ, ಪಡೋಸಿಲೆಯ ದಾನೆ ಜಡನ ಕದ ತುವರಿಯೇ, ಭವ್ಯ ಮೂರತಿಯ ಮಾಡೆ ಜಯ, ಭವ್ಯ ಮೂರತಿಯ ಮಾಡೆ ಜಯ, ಸರಳಂಬರ ಕೇಳ ದುರಣಗಿರನ್ನ ಕರುಳನ ಕೊರಳಿಗೆ ಜಯ, ಸರಳಂಬರ ಕೇಳ ದುರಣಗಿರನ್ನ ಕರುಳನ ಕೊರಳಿಗೆ ಜಯ, ಕರಿಯ ಮರ ಕೇಳಿ ಅರಿಯತ ಬಂದು ಮಕರ ಸೆರೆಯಲು ಜಯ, ಕರಿಯ ಮರ ಕೇಳಿ ಹರಿಯತ ಬಂದು ಮಕರ ಸೆರೆಯಲು ಜಯ, ಅರೆಯ ನಂದ ಗುಣರೋಪನೆ ನಿನ್ನ ಶರಣವನ್ನು ಮನದಲ್ಲಿ ಬದುಕುವೆನು, ನಮೋ ನಾರಾಯಣ ಓ ನಮೋ ನಾರಾಯಣ ಓ ನಮೋ ನಾರಾಯಣ. ಬೆಳಗಿದೆಯ ಮನ ಮಂದಿರದೆ, ಅರಗಿದೆಯ ಅಂಧಕಾರ ಮನದೆ, ಬೆಳಗಿದೆಯ ಮನ ಮಂದಿರದೆ ಎನ್ನ ಮಂದಿರದೆ. ಪರಮಾತ್ಮ ಇಂದಿಗೆ ಈ ದೀನನ ಮೇಲೆ ದಯ ಸೋರಿ ದರ್ಶನವಿಟ್ಟಯ್ಯ ಪರಮಾತ್ಮ, ನಿನ್ನ ಪಾದ ಧೂಳಿನಿಂದ ಈ ನನ್ನ ಕುಟುರವು ಪಾವನವಾಯಿತು ಪರಮಾತ್ಮ, ಪಾವನವಾಯಿತು. ವಿದುರ, ನಿನ್ನ ಕೊಂಡಾಟವೂ ಹಾಗಿರಲಿ, ಮಾರ್ಗಾಯಸದಿಂದ ಬಹಳವಾಗಿ ಬಳಲಿ ಬಂದಿರುವನ್ನಯ್ಯ, ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ ವಾಸುದೇವ
ಸಕಲ ಲೋಕಗಳನ್ನು ನೀನು ಉದರದಲ್ಲಿ ಅಡಗಿಸ್ಕೊಂಡು ಸಕಲ ಚರಾಚರ ಪ್ರಪಂಚ ಪಾಲಿಸುವ ನಿನಗೆ ನಿನ್ನ ಹಣು ಸ್ವರೂಪಿಯಾದ ನಾನೇನು ತಾನೇ ಕೊಡಬಲ್ಲೆ ಪರಮಾತ್ಮ. ವಿದುರ, ನಾನೇನೋ ಕಾರ್ಯಾರ್ಥವಾಗಿ ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯ ತನಕ ಸೆಳೆದುಕೊಂಡು ಬಂದಿತ್ತು ಎಂದ ಮೇಲೆ ನೀನೇನು ಸಾಮಾನ್ಯನೇ ವಿದುರ? ಪರಮಾತ್ಮ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ವಿದುರ. ಪರಮಾತ್ಮ, ಪಡವಿಯೋಳ್ ಭಕ್ತ ಶಿರೋಮಣಿ ನೀನೇ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ಪರಮಾತ್ಮ, ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ವಿದುರ. ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಎತ್ತ ಪೋದರು ಮನ ಈ ತಲೆ ಬಾರ್ಕುದೆ ಎತ್ತ ಪೋದರು ಮನ ಈ ತಲೆ ಬಾರ್ಕುದೆ ಶಕ್ತನೆಂದೆನಿಸಿ ಬಾ ವಿದುರ. ಶಕ್ತನೆಂದೆನಿಸಿ ಬಾ ಭಕ್ತ ಸುಯೋಧನ ಭಕ್ತನೇ ನಿನಗಿಂತ ಉತ್ತಮನೇ ನಿಪಲೆ ಭಕ್ತನೇ ನಿನಗಿಂತ ಉತ್ತಮನೇ ನಿಪಲೆ ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ ವಿದುರ. ವಿದುರ, ಸತತವು ನನ್ನನ್ನೇ ಧ್ಯಾನ ಮಾಡುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಕೇವಲ ಗೋಮಾತೆ ಶಿರದಿಂದ ಜೀವಿಸುತ್ತಿರುವ ನಿನ್ನ ಸಾಮರ್ಥ್ಯವೇನು ನಾನು ಅರಿಯದವನೇ? ಎಲ್ಲಿ ಏನಾದರೂ ಆಹಾರವನ್ನು ಕೊಡಯ್ಯ. ಪರಮಾತ್ಮ, ಗೋಮಾತೆ ಇಲ್ಲದೆ ಮತ್ತೇನಿಲ್ಲವಲ್ಲ ಪರಮಾತ್ಮ. ಏನು ಗೋಮಾತೆ ಶಿರವೇ? ಅದು ನನಗೆ ಬಹಳ ಪ್ರಿಯವಾದದ್ದು. ಹಿಂದೆ ಕುಚೇಲನ್ನು ತಂದಿದ್ದ ಒಂದಿಡಿಯ ಅವಲಕ್ಕಿಯು ಈಗಲೂ ಸವಿದರೂ ಸಾಲದು. ರಾಮಾವತಾರದಲ್ಲಿ ಶಬರಿ ಕಚ್ಚಿ ಆರಿಸಿ ತಂದಿದ್ದ ಹಣ್ಣಿನ ರುಚಿಯಂತೂ ನನ್ನ ನಾಲಿಗೆಯು ಮರೆಯುವಂತೆ ಇಲ್ಲ. ಅವೆರಡಕ್ಕಿಂತಲೂ ಅತ್ಯುತ್ತಮವಾದ್ದು ನಿನ್ನಲ್ಲಿರುವ ಶಿರವು. ಎಲ್ಲಿ ಅದನ್ನೇ ಕೊಡು. ಯಾಕೆ ವಿದ್ರ, ಏನಾಯಿತು? ಏಕೆ ತವಕಪಡುತ್ತಿರುವೆ? ಪರಮಾತ್ಮ, ಇದ್ದು ಶಿರವಲ್ಲ ನಿನಗೆ ಅರ್ಪಿಸಿ ಉಳಿದಿದ್ದು ನಾನೇ ಪಾನು ಮಾಡಿಬಿಟ್ಟೇನೆ. ಏನು ನನಗರ್ಪಿತವಾಯಿತು ಎಂದ ಮೇಲೆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಇರಲೇಬೇಕಲ್ಲ. ಎಲ್ಲಿ ಅದನ್ನೇ ಕೊಡು. ಪರಮಾತ್ಮ, ತೆಗೆದುಕೋ. ವಿದ್ರ, ಪಾತ್ರೆ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನೆಂತ ಸುಳ್ಳುಗಾರನಯ್ಯ? ಪರಮಾತ್ಮ, ಆದ್ದರಿಂದ ನಿನ್ನ ತುದಿ ನಾಲಿಗೆ ನೆನೆಯುವುದಿಲ್ಲ ಪರಮಾತ್ಮ. ಏಕೆ ನೆನಪಿಲ್ಲ ವಿದ್ರ? ಇಲ್ಲಿ ನೋಡು. ವಿದುರ, ಮನದಲ್ಲಿ ಭಕ್ತಿ ಎಂಬ ಕ್ಷೀರ ಸಾಗರವನ್ನೇ ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲ ಎಂದು ಹೇಳುತ್ತೇವೆಲ್ಲ, ಇಲ್ಲಿ ನೋಡು ವಿದುರ. ಪರಮಾತ್ಮ, ವಾಸುದೇವ ಧನ್ಯನಾದನು, ದೇವ ಧನ್ಯನಾದನು. ಭೂಮಿಯೋಳ ಭಕ್ತ ಪರಿಪಾಲಿತ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ
ಕುಲ ವಿನಾಶಿತ. ಕರುಣೆಯ ತೋರೆ ಕರುಣೆಯ ತೋರೆ ತಾಮಕನಿಗೆ ದಾಮೋದರ ತಾಮಕನಿಗೆ ದಾಮೋದರ ಸಾಗನಾಥಯನ ಸಾಗನಾಥಯನ ಮುರಳೀಧರ ಕರುಣಾಧರ ಮುರಳೀಧರ ಕರುಣಾಧರ ಸಾಗರ ಜಯನ ಸಾಗರ ಜಯನ. ಪರಮಾತ್ಮ, ಕ್ಷೀರಸಾಗರ ಸೇನಾದ ನೀನು ನನ್ನನ್ನು ಕುತರ್ಕನಾಗಿ ಮಾಡಿದ್ದೆ ಪರಮಾತ್ಮ. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ಆಸ್ಥಾನಕ್ಕೆ ತೆರಳುವೆನು. ನೀನು ಅಲ್ಲಿಗೆ ಬಾಯಿದ್ರ ಹಿಂದೆ. ಪರಮಾತ್ಮ, ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕ ಎಂಬ ಬಿರುದವನ್ನು ಸಾರ್ಥಕವಾಗಿ ಪಡಿಸಿಕೊಂಡೆ ಪರಮಾತ್ಮ. ವಿದುರ, ಪರಮಾತ್ಮ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸಾಧೆ ಪಡೆಯದೆನ. ಬಿಡಲಾರೆ ಕೇಳು ವಿದುರ, ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸಾಧೆ ಪಡೆಯದೆನ. ಬಿಡಲಾರೆ ಕೇಳು ವಿದುರ. ವಿದುರ, ಹೃದಯ ಸುತರು ಸದ್ಧರ್ಮದೊಳಿಹರು, ಹೃದಯ ಸುತರು ಸದ್ಧರ್ಮದೊಳಿಹರು, ಅತಿ ಬೆದೆಯಿಂದಲೇ ಕುರುನಂದನರು, ಅತಿ ಬೆದೆಯಿಂದಲೇ ಕುರುನಂದನರು. ಸತ್ಯವಂತರಿಗೆ ಜಯವಲ್ಲವೇ ಕೇಳು, ಸತ್ಯವಂತರಿಗೆ ಜಯವಲ್ಲವೇ ಕೇಳು. ಕುಟಿಲ ಮತಿಗಳಿಗೆ ಶುಭ ಎನಿಸುವುದೇ, ಕುಟಿಲ ಮತಿಗಳಿಗೆ ಶುಭ ಎನಿಸುವುದೇ. ಬಿಡಲಾರೆ ಕೇಳು ವಿದುರ, ಧರ್ಮವ ಹದಗೆಡಿಸುವರನು ಸಾಧೆ ಪಡೆಯದೆ. ಬಿಡಲಾರೆ ಕೇಳು ವಿದುರ. ನಾನೆಂದು ಬಲು ಗರ್ವದಿಂದ ಮೆರೆವ ಗುರುಕುಲವನ್ನು ಧರಿಸುವುದೇ, ನಾನೆಂದು ಬಲು ಗರ್ವದಿಂದ ಮೆರೆವ ಗುರುಕುಲವನ್ನು ಧರಿಸುವುದೇ. ಕೆಣಕಿ ಕೇಸರಿಯ ಬಡುಗು ಜಂಬೂತ ಕದನದಲ್ಲಿ ಜಯ ಗಳಿಸುವರೇ.
ಬಿಡಲಾರೆ ಕೇಳು ವಿದುರ. ವಿದುರ, ನಾನಿಂದು ನನ್ನ ಸೋದರತೆಯಾದ ಕುಂತಿಯೊಡನೆ ಕೆಲವು ರಹಸ್ಯ ವಿಚಾರಗಳನ್ನು ಮಾತನಾಡಿಕೊಂಡು ಆ ದುರ್ಯೋಧನ ಆಸ್ಥಾನಕ್ಕೆ ತೆರಳುವೆನು. ನೀನು ಅಲ್ಲಿಗೆ ಬಾ ವಿದುರ. ಆಗಬಹುದು ಪರಮಾತ್ಮ. ಜಗದ ಜೀವನದ ತನನೆ ಹಾಡಿಕೆ ಕೊನೆತೆ ಮಾಯವ ಕಲಿತೆ ಹಾಡಿಕೆ ಕೊನೆತೆ ಮಾಯವ ಕಲಿತೆ ಮನ ಮೆಳೆಯುವ ಮೋಹನ ರೂಪ ದೇವ ಜಗದ ನಿಗಮಗ ಚರಣೆ ಮದತ್ಮಗಾರೆನ್ನ ನಿಗಮಗ ಚರಣೆ ಮದತ್ಮಗಾರೆನ್ನ ಬಲ್ಲವರೆಲ್ಲದೆ ಜಗದ ದೇವನದೆ ಬಲ್ಲವರೆಲ್ಲದೆ ಜಗದ ದೇವನಗೆ ಪವನಕ್ಕೆ ಗೆಲಕಿದ ಭ್ರಾಂತಿಯ ಮನೋಜರ ಪವನಕ್ಕೆ ಗೆಲಕಿದ ಭ್ರಾಂತಿಯ ಮನೋಜರ ಭವಯೋಗ ಬಂದ ನೀ ಪರಿಪಾಲಿಪ ಭವಯೋಗ ಬಂದ ನೀ ಪರಿಪಾಲಿಪ ಜಗದ ಜೀವನದ ತನು ಹಾಡಿಕೆ ಕೊನೆದೆ ಮಾಯವ ಕವಿತೆ ಹಾಡಿಕೆ ಕೊನೆದೆ ಮಾಯವ ಕವಿತೆ ಮನ ಮೆಳೆಯುವ ಮೋಹನ ರೂಪ ದೇವ ಜಗದ ಜಗದ